ಸರ್ಕಾರಿಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರು, ಸರ್ಕಾರಿ ಅಧಿಕಾರಿಗಳ ಮೇಲೆ ತಳ್ಳಾಟ ಮಾಡಿದ್ರು. ನಮ್ಮ ಮೇಲೆ ಇವತ್ತು ಸುಮಾರು 17 ಕೇಸ್ಗಳನ್ನ ಅಲ್ದಾಡಕ್ಕೆ ಮಾಡ್ತಾರೆ. ನಮಗೆ ಸಮಾಜದಲ್ಲಿ ಏನ್ ಬೇಕು ಬೇಡಗಳನ್ನ ನಾವು ಕೇಳದೆ ಇದ್ರೆ, ನಾವು ಸಮಾಜ ತಪ್ಪು ದಾರಿ ಹೊಂಟಾಗ ಅದನ್ನ ತಿದ್ದದೇ ಇದ್ದಾಗ ಈ ತರ ವ್ಯವಸ್ಥೆಗಳು ಸರ್ವೇ ಸಾಮಾನ್ಯ. ನಾವು ಇದರಿಂದ ಕುಗ್ಗುವಂತ ಪ್ರಶ್ನೆನೇ ಅಲ್ಲ. ಸುಮಾರು 2013 ರಿಂದ 2019 ವರೆಗೂ 27 ಹಿಂದೂ ಕಾರ್ಯಕರ್ತರ ಕೊಲೆ ಆಗೈತಿ ಈ ರಾಜ್ಯದಲ್ಲಿ. ಇವತ್ತು ಹಿಂದೂಗಳ ಪರವಾಗಿ ದನಿ ಎತ್ತದ ನಮ್ಮ ಕರ್ತವ್ಯ ಹಾಗೂ ನಮ್ಮ ಜವಾಬ್ದಾರಿ ಆಗಿರ್ತದೆ. ಸುಮಾರು 9 ಲಕ್ಷ ರೂಪಾಯಿಗಳ ಹೋರಿನ ತಗೊಂಡ್ಬಂದು ಅದಕ್ಕೆ ಹಿಂದೂ ಹುಲಿ ಹರ್ಷಣ ಸವಿನೆನಪಿಗಾಗಿ ರಾಣೇಬೆನ್ನೂರ್ಕ ರಾಜ ಅಂತ ಒಂದು ಹೆಸರು ನಾಮಕರಣ ಮಾಡ್ತೀವಿ. ಇವತ್ತು ಸನಾತನ ಧರ್ಮ ಈ ಜಗತ್ತಿನಲ್ಲಿ ಅಗದಿ ಶ್ರೇಷ್ಠ ಮತ್ತು ಪುರಾತನ ಸನಾತನ ಧರ್ಮವನ್ನ ಒಂದುಗೂಡಿಸೋಸ್ಕರ ಇವತ್ತು ನಾವು ಸಾರ್ವಜನಿಕ ಗಣೇಶೋತ್ಸವವನ್ನ ಆಚರಣೆ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. 75,000 ಭಗವದ್ಗೀತೆ ಗ್ರಂಥಗಳನ್ನ ಪ್ರತಿಯೊಂದು ಕುಟುಂಬಕ್ಕೆ ಕೊಡಬೇಕಂತ ನಿರ್ಧಾರ ಮಾಡಿದ್ವಿ. ನಾವು ಅನ್ಕೊಂಡಿದ್ದ ಗುರಿ ಮತ್ತ ನಾವು ಹೋಗ್ತಾ ಇರತಕ್ಕಂತ ದಾರಿ ಸರಿಯಾಗಿದ್ರೆ, ಸಮಾಜಕ್ಕೆ ಅದು ಒಳಿತಾಗಿದ್ರೆ, ಅದಕ್ಕೆ ಮುಂದೆ ಯಶಸ್ಸು ಜಯ ಸಿಕ್ಕತಿ. ನಮಸ್ಕಾರ, ನಾನು ಪ್ರಕಾಶ್ ಎಸ್ ಬುರುಡಿಕಟ್ಟಿ ಅಂತ, ಸಂಸ್ಥಾಪಕ ಅಧ್ಯಕ್ಷರು ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ ರಾಣೇಬೆನ್ನೂರು. ನನ್ನ ಬಗ್ಗೆ ಹೇಳಬೇಕಂದ್ರೆ, ನಾನು ರಾಣೇಬೆನ್ನೂರು ನಗರದ ಕುರುಬೇರಿಯ ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂಥ ನಮ್ಮ ತಂದೆಯವರಾದಂಥ ಶೇಖಪ್ಪ ಬುರುಡಿಕಟ್ಟಿ ಹಾಗೂ ನೀಲಮ್ಮ ಬುರುಡಿಕಟ್ಟಿಯವರ ಮೊದಲನೇ ಮಗ ನಾನು. ನಮ್ಮ ತಂದೆಯವರಿಗೆ 4 ಜನ ಗಂಡುಮಕ್ಕಳು ಹಾಗೂ ಒಬ್ಬ ಹೆಣ್ಮಗಳು. ನಾವು ವ್ಯವಸಾಯದ ಮೂಲ ಒಂದು ವೃತ್ತಿಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಕುಟುಂಬ. ಅದೇ ರೀತಿ ನಮ್ಮ ತಂದೆಯವರು ಒಬ್ಬ ಕರ್ನಾಟಕದ ಹೆಸರಾಂತ ಕುಸ್ತಿಯ ಪಟು. ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲೋದ್ರೂ ಶೇಖಪ್ಪ ಅಂತ ಹೇಳಿದರೆ ಸಾಕು, ಓ ರಾಣೇಬೆನ್ನೂರಿನ ಒಬ್ಬ ಒಳ್ಳೆಯ ಕುಸ್ತಿಪಟ ಅಂತ ಹೇಳ್ತಾರೆ. ಅದೇ ರೀತಿ ನನ್ನ ತಾಯಿ ಒಬ್ಬ ಗೃಹಿಣಿ ಆದರೂ, ಮನೆಯ ಕೆಲಸದವಳಾದರೂ, ನಂತರ ದಿನಮಾನಗಳಲ್ಲಿ ಅವರು ನಗರಸಭೆಯ ಒಂದು ಚುನಾವಣೆಯಲ್ಲಿ ಎಲೆಕ್ಟೆಡ್ ಆಗಿ ನಗರಸಭೆ ಸದಸ್ಯರಾಗಿ ಪಕ್ಷೇತರಾಗಿ ಎಲೆಕ್ಟ್ ಆದ್ರೂ, ಪಕ್ಷೇತರಾಗಿ ಇದ್ದಂಥವರು ಒಬ್ಬ ರಾಣೇಬೆನ್ನೂರು ನಗರಸಭೆ ಅಧ್ಯಕ್ಷರಾಗಿದ್ದು ಇತಿಹಾಸ. ಹಾಗಾಗಿ ಅವರು ಕೂಡ ನಮ್ಮ ತಾಯಿಯವರು ಈ ಒಂದು ರಾಣೇಬೆನ್ನೂರು ನಗರಸಭೆ ಅಧ್ಯಕ್ಷರಾದಂಥದ್ದು ಹೇಳೋಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಅದೇ ರೀತಿ ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ, ನಾನು ಅವರ ಮೊದಲನೇ ಮಗ ಆಗಿ ಹುಟ್ಟಿ ಬೆಳೆದು ಅವರು ನನ್ನ ವಿದ್ಯಾಭ್ಯಾಸದ ಕಡೆಗೆ ಭಾಳ ಹೆಚ್ಚಿನ ಗಮನ ಕೊಟ್ಟಿದ್ದರು. ಆದರೂ ಕೂಡ ಕಾರಣಾಂತರಗಳಿಂದ ನಾನು 7 ಮತ್ತು 8ನೇ ಕ್ಲಾಸಿನ ಮಧ್ಯಭಾಗದಲ್ಲಿ ನನ್ನ ವಿದ್ಯಾರ್ಥಿಯ ಜೀವನವನ್ನು ಮೊಟಕುಗೊಳಿಸಿ ನಾನು ಹೊಲದ ಕಡೆಗೆ, ಅಂದರೆ ವ್ಯವಸಾಯದ ಕಡೆಗೆ ಗಮನ ಕೊಟ್ಟೆ. ನಂತರ ದಿನಮಾನಗಳಲ್ಲಿ ಅನೇಕ ಭಾಗಗಳಲ್ಲಿ ಕೈಗಾರಿಕೋದ್ಯಮ ಪ್ರದೇಶಗಳಲ್ಲಿ ಕೆಲಸ ಮಾಡಿ ನನ್ನ ಕುಟುಂಬದ ಜೀವನವನ್ನು ನಡೆಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನನಗೀಗ ಸುಮಾರು 34 ಮುಂದೆ 35ನೇ ವರ್ಷಕ್ಕೆ ಕಾಲಿಟ್ಟಿದ್ದು. ನನ್ನ ವೈಯಕ್ತಿಕ ಜೀವನದಲ್ಲಿ ಏನಾದರೂ ಒಂದು, ನನ್ನ ತಂದೆಯವರು 1999ರಲ್ಲೇ ತಿರ್ಕೊಂಡ್ರು, ಅಂದರೆ ನನಗೆ ಆವಾಗ ವಯಸ್ಸು 13 ವರ್ಷ. ಆಮೇಲೆ ನಮ್ಮ ತಾಯಿಯವರು 2016ರಲ್ಲಿ ತಿರ್ಕೊಂಡ್ರು. ನಮ್ಮ ಆವಾಗ ನಮ್ಮ ಕುಟುಂಬದ ಜವಾಬ್ದಾರಿ ನನ್ನ ಮೇಲೆ ಬೀಳೋದಲ್ಲದೆ ನಮ್ಮ ಮುಂದಿನ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಭಾಳ ಒಂದು ಪ್ರಮುಖ ಘಟ್ಟದಲ್ಲೇ ನಮ್ಮ ತಾಯಿಯವರು ಬಿಟ್ಟೋಗಿದ್ದು ಒಂದು ವಿಷಾದಕರ. ನಾನು ಮದುವೆ ನಮ್ಮ ತಾಯಿಯವ್ರಿಗೆ ಒಂದು ಆಸೆ ಇತ್ತು, ಪಾಪ ಏನಂದರೆ ನೀನು ಮದುವೆನೂ ಆಗಲಿಲ್ಲ, ಮನೆನೂ ಕಟ್ಟಲಿಲ್ಲ, ನಿನ್ನ ತಂಗಿದು ಮದುವೆನೂ ಮಾಡಲಿಲ್ಲ ಅಂತಂದು ಇವು 3 ಆಸೆ ಹೇಳಿ ಪಾಪ ಅವರು ಕೊರಗಿ ತಮ್ಮ ಪ್ರಾಣ, ಅಂದ್ರೆ ಅದೇನೋ ಒಂದು ಕ್ಯಾನ್ಸರ್ ಕಾಯಿಲೆ ಅಂತ ಅವ್ರು ತಿರ್ಕೊಂಡ್ರು. ಹಾಗಾಗಿ ಮೊದಲು ಅವ್ರ ಆಸೆಯನ್ನು ಈಡೇರಿಸ್ಬೇಕಲ್ಲ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ತಂಗಿಗೆ ಮದುವೆ ಮಾಡಿ ಕೊಟ್ವಿ. ಮದುವೆ ಮಾಡಿ ಕೊಟ್ಟಮೇಲೆ ಮನೆ ಕಟ್ಟಬೇಕಿತ್ತು. ಮನೆ ಕಟ್ಟೋಕ್ಕೆ ಕಾರಣಾಂತರಗಳಿಂದ ಸ್ವಲ್ಪ ತೊಂದರೆ ಆಗಿ ಮನೆ ಕಟ್ಟೋದನ್ನು ಬಿಟ್ಟು, ಮನೆ ಕಟ್ಕೊಂತ ಹೋದರೆ ಈಗ ಎಲ್ಲ ವಯಸ್ಸು ದಾಟ್ಕೊಂತ ಹೋಗುತ್ತೆ, ಮತ್ತು ಮನೆ ಕಟ್ಟಕ್ಕೆ ಹೋದರೆ 3-4 ವರ್ಷ ಬೇಕಾಗತ್ತೆ, ಮತ್ತು ಅತ್ತ ಮದುವೆ ಅಂದರೆ ಆಗೋದಿಲ್ಲ ಅಂತಂದೇಳಿ ಮೊದಲು ಮದುವೆ ಆಗಿ ಆಮೇಲೆ ಮನೆ ಕಟ್ಟಿದ್ರೆ ಆಯ್ತು ಅಂತ ಅಂದ್ಕೊಂಡು
ನಾನು ಮದುವೆ ಆಗಕ್ಕೆ ನಿರ್ಧಾರ ಮಾಡಿ ಆಣೂರಿನ ಬ್ಯಾಡಗಿ ತಾಲೂಕು ಆಣೂರು ಗ್ರಾಮದ ಅಕ್ಷತ ಅನ್ನ ಒಂದು ವಧು ಜೊತೆಗೆ ನಾನು ವಿವಾಹ ಆಗ್ತಿದ್ದೀನಿ. ಆ ವಿವಾಹ ವಿಶೇಷವಾಗಿರ್ಬೇಕು, ಅದು ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡೋ ರೀತಿ ಇರಬೇಕು. ಅದು ಏನಪ್ಪ ಅಂದರೆ 123 ಜೊತೆ ವಿವಾಹ, ಸಾಮೂಹಿಕ ವಿವಾಹ, ಸರ್ವಧರ್ಮ ಅಂದರೆ ಎಲ್ಲ ಧರ್ಮದವ್ರನ್ನ, ಎಲ್ಲ ಧರ್ಮದಲ್ಲೇ ಬಡವ್ರು ಇರ್ತಾರೆ, ಕೇವಲ ಒಂದೇ ಧರ್ಮದಲ್ಲಲ್ಲ. ಆ ಎಲ್ಲ ಧರ್ಮದಲ್ಲಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಅವ್ರಿಗೆ ಇರ್ತದೆ ಹೆಂಗ ನಾವು ಮದುವೆ ಆಗ್ಬೇಕು, ನಾವು ಸಾರ್ವಜನಿಕರನ್ನ ಕರೆಸಿ ಶಾಮಿಯನ್ನು ಹಾಕಿಸಿ ಊಟ ಹಾಕಿಸಿ ಮದುವೆ ಆಗ್ಬೇಕನ್ನ ಆಸೆ ಇರ್ತದೆ. ಆದರೆ ಅವ್ರಿಗೆ ಅವ್ರದೇ ಆದ ಒಂದು ಫೈನಾನ್ಷಿಯಲಿ ತೊಂದಿರ್ತವೆ, ಆಮೇಲೆ ಕುಟುಂಬದಲ್ಲಿ ಎಲ್ಲ ಸಹಕಾರ ಮಾಡ್ತಿರಲ್ಲ, ಆಮೇಲೆ ಅವರಿಗೆ ಇದು ಏನು ಕಲ್ಯಾಣಪಗಳು. ಇವತ್ತು ಒಬ್ಬ ಸಾಮಾನ್ಯ ಕುಟುಂಬದವ್ರ ಮದುವೆ ಆಗ್ಬೇಕಂದ್ರೆ 4-5 ಲಕ್ಷ ರೂಪಾಯಿ ಇಲ್ದಂಗೆ ಮದುವೆ ಆಗೋದಿಲ್ಲ ಒಂದು ಕಲ್ಯಾಣದಲ್ಲಿ. ಹಾಗಾಗಿ 123 ಜೊತೆ ಅಂತಂದು ಅನ್ಕೊಂಡಿದ್ವಿ. ಆದರೆ ಇವತ್ತು 123 ಜೊತೆ ಮುಗಿದು 132 ಜೊತೆ ಇವತ್ತಿಗೆ ನಾವು ಮದುವೆ ಮಾಡೋಕ್ಕೆ ನಿರ್ಧಾರ ಮಾಡಿದ್ದೀವಿ. ಆ ಮದುವೆಗೆ ಅದರದೇ ಆದ ವಿಶೇಷತೆ ಇರಬೇಕಂತಂದೇಳಿ ವಧುವಿಗೆ ಸೀರೆ, ಬ್ಲೌಸ್ ಪೀಸು, ಕಾಲುಂಗ್ರ ಮತ್ತು ತಾಳಿ, ವರನಿಗೆ ಶರ್ಟ್, ಪಂಜೆ, ಸೊಲ್ಲೆ. ಇದ್ರ ಜೊತೆಗೆ ಈಗ ಬಡವರು ಮದುವೆ ಆಗ್ತಿರ್ತಾರೆ, ಅವರು ಏನು ಮಾಡ್ತಿರ್ತಾರೆ ಜೀವನಕ್ಕೆ ಮುಂದೆ ಮದುವೆ ಆದಮೇಲೆ ನಮ್ಮ ದಾರಿ ಹೆಂಗಪ್ಪ ಅನ್ನೋ ಒಂದು ಕಲ್ಪನೆ ಇರ್ತದೆ. ಈಗ ಅವರು ನಮ್ಮ ಸಾಮೂಹಿಕ ಮದುವೆಯಲ್ಲಿ ಮದುವೆ ಆಗೋರೆಲ್ಲ ಅಗದಿ ಕೆಳವರ್ಗದವರು, ಯಾವ್ದಾರ ಒಂದು ಫುಟ್ಪಾತಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಇಲ್ಲ ಯಾವ್ದಾರ ಒಂದು ಅಂಗಡಿಗೆ ಕೂಲಿ ಅಂತ ಹೋಗ್ತಿರ್ತಾರೆ, ಒಟ್ಟು ಏನೋ ಒಂದು ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಒಂದು ಮುಂದಿನ ಜೀವನ ಸುಗಮ ಆಗಿರಲಿ, ಮದುವೆ ಆದ ತಕ್ಷಣ ನಮ್ಮ ಜೀವನ ಹೆಂಗಪ್ಪ ಅನ್ನೋ ಒಂದು ಕಲ್ಪನೆ ಬರದೇ ಇರಲಿ ಅಂತಂದೇಳಿ ಅವರ ಜೀವನೋಪಾಯಕ್ಕೆ 25,000 ಸಹಾಯಧನ ಕೊಡೋದು ಕೊಡಲು ನಿರ್ಧಾರ ಮಾಡಿದ್ವಿ. ಆ 25,000 ರೂಪಾಯಿ ಅವ್ರು ಎದಕ್ಕಾರ ಯೂಸ್ ಮಾಡ್ಬೋದು. ಈಗ ಫುಟ್ಪಾತಲ್ಲಿ ಒಂದು ತರಕಾರಿ ಅಂಗಡಿ ಹಾಕ್ಬೇಕಂದ್ರೆ ಒಂದು 8-10,000 ರೂಪಾಯಿ ಹಾಕಿ ಒಂದು 5-6 ರೂಪಾಯಿ ಗಾಡಿ ತಗೊಂಡು ಬೀದಿ ವ್ಯಾಪಾರ ಮಾಡ್ಬೋದು, ಇಲ್ಲ ಬಟ್ಟೆ ವ್ಯಾಪಾರ ಮಾಡ್ಬೋದು, ಏನಾದರೂ ಮಾಡ್ಬೋದು 25,000 ರೂಪಾಯಿದಲ್ಲಿ. ಇವತ್ತಿನ ತೀರ್ಮಾನಗಳಲ್ಲಿ ಆ ರೀತಿ ವಿಚಾರ ಮಾಡಿ ಇದನ್ನು ಕೊಡಲು ನಿರ್ಧಾರ ಮಾಡಿದ್ವಿ. ತದನಂತರ ಈ ಮದುವೆಯನ್ನು ನಾವು ತಾಲೂಕಿನಾದ್ಯಂತ ಯಾರಿಗೆ ಕಾರ್ಡ್ ಕೊಟ್ಟರು ಅದು ವಿಶೇಷವಾಗಿರ್ಬೇಕಂತಂದೇಳಿ ಅದ್ರಾಗೆ ನಾವು ಧರ್ಮ ಪ್ರಚಾರನ ಇಲ್ಲಿವರೆಗೂ ಮಾಡ್ಕೊತ ಬಂದಿದ್ದೀವಿ. ಗಣೇಶನ ಕಾರ್ಯಕ್ರಮ ಮಾಡಿರೋದು, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳ ಜಯಂತಿಗಳನ್ನು ಮಾಡಿಕೊಂಡು ಅವರ ಮಾರ್ಗ ಅವ್ರೇನು ನೀಡಿದಾರೆ ಹಾಕಿ ಕೊಟ್ಟಿದ್ದಾರೆ, ಅವ್ರ ಮಾರ್ಗದರ್ಶನ, ಅವ್ರಿಗೆ ಕೊಟ್ಟಂಥ ಸಲಹೆ ಸೂಚನೆಗಳನ್ನು, ಅವ್ರ ಸಂದೇಶಗಳನ್ನು ಸಾರ್ವಜನಿಕ ಮುಟ್ಟಿಸೋದಲ್ಲದೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಆದರೆ ಇನ್ನೂ ವಿಶೇಷವಾಗಿ ಇರಬೇಕು ಅಂತಂದೇಳಿ ನಾವು 75,000 ಭಗವದ್ಗೀತೆಗಳ ಗ್ರಂಥಗಳನ್ನು ಪ್ರತಿಯೊಂದು ಕುಟುಂಬಕ್ಕೆ ಕೊಡಬೇಕಂತ ನಿರ್ಧಾರ ಮಾಡಿದ್ವಿ. ಅದು ಆ ಗ್ರಂಥ ಹೆಂಗಿರ್ಬೇಕಂದ್ರೆ ಅದನ್ನು ಓದಿದ ತಕ್ಷಣ ಸರಳವಾಗಿ ಅವರಿಗೆ ಅರ್ಥ ಆಗೋ ರೀತಿ ಇರಬೇಕಂತಂದೇಳಿ ಇಸ್ಕಾನ್ ಟೆಂಪಲ್ನವ್ರದ್ದು ಇರತಕ್ಕಂಥ ಯಥಾರೂಪ ಭಗವದ್ಗೀತೆಯನ್ನು ಅದೇ ಯಥಾವತ್ವಾಗಿ ನಾವು ಅವ್ರ ಕಡೆಗೆ ಬಲ್ಕ್ ಆಗಿ 75,000 ರೂಪಾಯಿ ಬಲ್ಕ್ 75,000 ಭಗವದ್ಗೀತೆಗಳನ್ನು ಬಲ್ಕ್ ಆಗಿ ಮಾತಾಡ್ಕೊಂಡು ಅವನ್ನ ರಾಣೇಮರ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಂದು ಕುಟುಂಬಕ್ಕೂ ಭಗವದ್ಗೀತೆಗಳನ್ನ ವಿತರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ಒಂದು ವೆಡ್ಡಿಂಗ್ ಕಾರ್ಡ್, ನೀವು ಮದುವೆಗೆ ಬಂದು ಎಲ್ಲ ನವ ವಧು ವರರಿಗೆ ಆಶೀರ್ವದಿಸಬೇಕು ಅಂತಂದೇಳಿ ನಾವು ಅವರಿಗೆ ಕೈ ಮುಗಿದು ಮನವಿ ಮಾಡಿಕೊಂಡು ಆ ಭಗವದ್ಗೀತೆಗಳನ್ನ ವಿತರಣೆ ಮಾಡಿದ್ವಿ. ಒಂದೇ ಮಾತ್ರಂ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮಗಳನ್ನ, ಸಾಮೂಹಿಕ ಸರ್ವಧರ್ಮ ವಿವಾಹ ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋದಲ್ಲದೆ ನನ್ನ ವಿವಾಹವನ್ನು ಅದ್ರ ಜೊತೆಗೆ ಮಾಡ್ಕೊಳ್ಳೋದು ಒಂದು ವಿಶೇಷತೆ ಆಗಿದ್ದು, ಆ ವಿಶೇಷತೆ ಜೊತೆಗೆ ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂದರೆ 75,000 ಭಗವದ್ಗೀತೆಗಳನ್ನ ಪ್ರತಿಯೊಂದು ಕುಟುಂಬಕ್ಕೆ ಕೊಡೋದು. ಅದು ಅಲ್ಲದೆ ಬೀದಿ ವ್ಯಾಪಾರಸ್ಥರಿಗೆ, ಆಮೇಲೆ ಆಟೋ ಚಾಲಕರಿಗೆ, ಅಂಗವಿಕಲರಿಗೆ, ಅರ್ಚಕರಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ, ಅಂಗವಿಕಲ ಮಕ್ಕಳಿಗೆ, ಬ್ಲೈಂಡ್ ಹುಡುಗರಿಗೆ, ಆಮೇಲೆ ಇದು ಭಿಕ್ಷುಕರು ಇರ್ತಾರೆ ಅವ್ರಿಗೆ ಒಂದು ಅವ್ರಿಗೂ ಗುರುತಿಸಿ, ಇಂಥವು ಕಡಿಮೆ ಅಂದ್ರೆ ಒಂದು 17-18 ವರ್ಗಗಳನ್ನು ಗುರುತಿಸಿ ಸುಮಾರು 12,000 ಜನಗಳಿಗೆ ಹೊಸ ಬಟ್ಟೆಗಳನ್ನು ವಿತರಣೆ ಮಾಡಿ ನೀವು ಕೂಡ ಈ ಬಟ್ಟೆಗಳನ್ನು ಹೊಲಿಸ್ಕೊಂಡು ಹಾಕ್ಕೊಂಡು ಮದುವೆಗೆ ಬರಬೇಕು ಅಂತಂದೇಳಿ ಈ ಮೊನ್ನೆ ಬಟ್ಟೆ ವಿತರಣೆ ಮಾಡೋಂಥ ಕಾರ್ಯಕ್ರಮ ಮುಕ್ತಾಯವಾಗಿದೆ ರಾಣೇಮಂಡ್ರಲ್ಲಿ. ಹಾಗಾಗಿ ಈ ಮದುವೆ ಇಷ್ಟು ವಿಶೇಷವಾಗಿ ವಿಶೇಷತೆಯಿಂದ ಕೂಡಿರಬೇಕು. ಹಾಗೂ ಇದು ಇನ್ನೊಬ್ಬರ ವಿವಾಹ ಕಾರ್ಯಕ್ರಮಗಳಿಗೆ ಅದ್ದೂರಿ ವಿವಾಹ ಮಾಡೋದು ನಾವೆಲ್ಲ ನೋಡಿದ್ದೀವಿ, ಎಷ್ಟೋ ಕೋಟಿ ಗಂಟಲೆ ಖರ್ಚು ಮಾಡಿ
ಆದ್ರೆ ಈ ವಿವಾಹ ಎಷ್ಟೇ ಖರ್ಚಾದ್ರೂ ಅದಕ್ಕೊಂದು ಅರ್ಥ ಕಲ್ಪಿಸ್ಬೇಕು. ಅದು ಒಂದು ಇನ್ನೊಬ್ಬನ ವ್ಯಕ್ತಿಯ ಮನಸ್ಸನ್ನು ಪರಿವರ್ತನೆ ಮಾಡಿ ಇಂಥ ಸಾಮಾಜಿಕ ಕಾರ್ಯಗಳನ್ನು ನಾನು ಮಾಡಬೇಕು ಅನ್ನೋ ಒಂದು ಕಲ್ಪನೆ ಉಟ್ಕೋಬೇಕು ಅಂತಂದೇಳಿ ಇಂಥ ಕಾರ್ಯಕ್ರಮಗಳನ್ನು ನಾವು ಒಂದೇ ಮಾತ್ರ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ಕೊಂಡಿದ್ದಲ್ಲದೆ ಮುಂದೆ ನಂದೇ ಆದ ಒಂದು ಕನಸುಗಳನ್ನು ನಾನು ಕಟ್ಕೊಂಡಿದ್ದೀನಿ. ನನ್ನ ರಾಣೇಬೆನ್ನೂರು ಕ್ಷೇತ್ರ ಇದೇ ರೀತಿ ಇರಬೇಕು ಅನ್ನೋ ಒಂದು ಕನಸಿದೆ. ಅಂದರೆ ನಮ್ಮ ರಾಣೇಬೆನ್ನೂರು ಅಂದರೆ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು. ಆ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಸುಮಾರು ಬೆಂಗಳೂರು ಅಥವಾ ಬೆಳಗಾವಿಯಿಂದ ಆಡುವುದು, ಇಲ್ಲ ಮಂಗಳೂರಿಂದ ಆಡುವುದು. ಅಂದರೆ ಕೈಗಾರಿಕಾ ಪ್ರದೇಶಗಳು ಎಲ್ಲೆಲ್ಲಿದ್ದವು ಅಲ್ಲೆಲ್ಲಿದ್ದ ಸುಮಾರು 200-300-400 ಕಿಲೋಮೀಟರ್ ದೂರ ಇರತಕ್ಕಂಥ ಕ್ಷೇತ್ರ. ಅಲ್ಲಿ ಇವತ್ತಿನವರೆಗೂ ಯಾವುದೇ ಒಂದು ದೊಡ್ಡ ಕೈಗಾರಿಕೋದ್ಯಮ ಇಲ್ಲ, ನಡೀತಾ ಇಲ್ಲ. ನಮ್ಮ ರಾಣೇಬೆನ್ನೂರಲ್ಲಿ ಎಷ್ಟು ಜನ ಯುವಕರು ಅದಾರೋ ಅಷ್ಟು ಜನರ ಯುವಕರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಅವನ್ನ ಉದ್ಯೋಗಕ್ಕೆ ಹುಟ್ಟಾಕಕ್ಕೆ ಏನೇನು ನಿರ್ಮಾಣ ಮಾಡಬೇಕು, ಕೈಗಾರಿಕೋದ್ಯಮ ಪ್ರದೇಶ ಬಲಪಡಿಸ್ಬೇಕು ಅಥವಾ ಬೇರೆ ಬೇರೆ ಇರ್ತಕ್ಕಂಥ ಮಲ್ಟಿನ್ಯಾಷನಲ್ ಕಂಪ್ನಿಗಳನ್ನ ನಮ್ಮ ರಾಣೇಬೆನ್ನೂರು ಸುತ್ತಮುತ್ತಲ ಭಾಗದಲ್ಲಿ ಸರ್ಕಾರಿ ಜಾಗಗಳನ್ನ ಕೊಟ್ಟು ಅವನ್ನ ತಂದು ಹಾಕೋದ್ರಿಂದ, ಇಲ್ಲ ಅವರೇ ಖಾಸಗಿ ಜಾಗಗಳನ್ನ ಖರೀದಿ ಮಾಡಿ ಅಲ್ಲಿ ಇನ್ಸ್ಟಾಲ್ ಮಾಡೋಂಥ ಕಾರ್ಯಕ್ರಮಗಳನ್ನ ಮಾಡೋದು. ಆಮೇಲೆ ಒಬ್ಬ ಮನುಷ್ಯ ಹುಟ್ಟಿ ಬೆಳೆದು ತನ್ನ ಸ್ವಂತ ಕಾಲ ಮೇಲೆ ನಿಲ್ಲೋದಾಗಿರ್ಬೋದು, ಸರ್ಕಾರಿ ನೌಕರಿಗಳನ್ನ ಪಡೆಯಲಿಕ್ಕಾಗಿರ್ಬೋದು ಅಥವಾ ತಂದೆ ತಾಯಿಗಳನ್ನ ಸಾಕ್ಲಿಕ್ಕೆಯಿಂದ ಹಿಡಿದು ಎಲ್ಲದಕ್ಕೂ ವಿದ್ಯೆ ಬಹಳ ಅತ್ಯಮೂಲ್ಯ. ಅಂದ್ರೆ ಅವನಿಗೆ ಹೆಂಗೆ ನಾವು ಸಂಸ್ಕೃತಿ ಕಲಿಸ್ತೀವಿ ಆ ಸಂಸ್ಕೃತಿ ಮೇಲೆ ಅವನ ಮುಂದಿನ ಜೀವನ ರೂಪುಗೊಳ್ತೈತಿ ಅನ್ನೋದನ್ನ ಕಲ್ಪನೆ ಇಟ್ಕೊಂಡು ಹೊಸ ಹೊಸ ಒಂದು ಖಾಸಗಿ ಶಾಲೆಗಳಿಗೇನು ಇವತ್ತು ಮಾರು ಹೋಗ್ತಾ ಇದಾರ. ಇವತ್ತು ಸರ್ಕಾರಿ ಶಾಲೆಗಳು ಒಂದು ಕೇವಲ ಬಡವರ್ಗಗಳಿಗೆ ಕೆಳಮಟ್ಟದ ಜನರಿಗೆ ಅಷ್ಟೇ ಸೀಮಿತ ಆಗೈತಿ ಅನ್ನೋ ಒಂದು ಕಲ್ಪನೆಯನ್ನು ತೆಗೆದು ಅವನ್ನ ಖಾಸಗಿ ಶಾಲೆಗಿಂತೂ ನಾವೇನು ಕಮ್ಮಿ ಇಲ್ಲ, ಆ ಗುಣಮಟ್ಟದಲ್ಲಿ ನಾವು ವಿದ್ಯೆ ಕೊಡೋ ಗುಣಮಟ್ಟದಲ್ಲಿ ನಮ್ಮ ಕಡೆ ಇರತಕ್ಕಂಥ ಸಾಮಗ್ರಿಗಳ ಗುಣಮಟ್ಟದಲ್ಲಿ ತಂತ್ರಜ್ಞಾನದ ಗುಣಮಟ್ಟದಲ್ಲಿ ನಾವು ಕಮ್ಮಿ ಇಲ್ಲ ಅನ್ನೋ ಒಂದು ಕಲ್ಪನೆಯನ್ನು ಇಟ್ಕೊಂಡು ಅವನ್ನ ಅಭಿವೃದ್ಧಿ ಪಡಿಸೋವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಾಕಬೇಕು ಅನ್ನೋದು ಒಂದು ಕನಸಾಗಿದೆ. ಅಂದರೆ ಅದಕ್ಕೊಂದು ಸಣ್ಣ ಉದಾಹರಣೆ ಏನಪ್ಪ ಅಂದರೆ ನಮ್ಮ ವಾರ್ಡಿನಲ್ಲೇ ಒಂದು ಅಂಗನವಾಡಿಯನ್ನು ನಿರ್ಮಾಣ ಮಾಡಿದ್ವಿ. ಆ ಅಂಗನವಾಡಿ ಹೆಂಗಿದೆ ಅಂದರೆ ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಆಟೋಟಪಕ ಸಾಮಾನುಗಳು, ಕಂಪ್ಯೂಟರ್ಗಳು, ಆಮೇಲೆ ವಿಶಾಲವಾದ ಒಂದು ಡ್ರಾಯಿಂಗ್ ರೂಮ್ ಆಗಿರ್ಬೋದು, ಆಮೇಲೆ ಪ್ರೊಜೆಕ್ಟರ್ ಆಗಿರ್ಬೋದು, ಈ ಥರ ಎಲ್ಲದೂ ಒಳಗೊಂಡಂಥ ಶಾಲೆಗಳು ನಮ್ಮದು ಸರ್ಕಾರಿ ಶಾಲೆಗಳು ಅಂಗನವಾಡಿ ಕೇಂದ್ರಗಳಲ್ಲಿ ನಾವು ನಿರ್ಮಾಣ ಮಾಡಿ ಅವನ್ನ ಉತ್ತೇಜನ ಕೊಟ್ಟಿದ್ದೀವಿ. ಬೇರೆ ಅಂಗನವಾಡಿಗಳಲ್ಲಿ ಸ್ಟ್ರೆಂತ್ಗಳು 15-20-30 ಇರ್ತವೆ, ಆದ್ರೆ ನಮ್ಮ ಅಂಗನವಾಡಿಗಳಲ್ಲಿ 65-70 ಸ್ಟ್ರೆಂತ್ ಇದೆ. ಅಂದ್ರೆ ಈಗ ನರ್ಸರಿ ಹಾಕೋದ್ರಿಂದ ನೋಡ್ಬೋದು ಕಾನ್ವೆಂಟ್ ಅಲ್ಲಿ ಆ ನರ್ಸರಿ ಹಾಕೋ ಬದ್ಲಿ ಅಂಗನವಾಡಿಗೆ ಈಗ ಹುಡುಗರುಗಳು ಹುಡುಗರನ್ನ ತಂದು ಸೇರಿಸ್ಬೇಕು. ಅಂದ್ರೆ ಅಲ್ಲಿ ಸಿಗ್ತಕ್ಕಂಥ ಎಜುಕೇಶನ್ ಖಾಸಗಿ ಶಾಲೆಗಿಂತನೂ ಹೆಚ್ಚಿಗೆ ಗುಣಮಟ್ಟವಾಗಿರ್ಬೇಕು ಅನ್ನೋದು ಕನಸಾಗಿರ್ತದೆ. ಅದೇ ರೀತಿ ಅಭಿವೃದ್ಧಿ ವಿಚಾರವಾಗಿ ಬಂದರೆ ನಮ್ಮ ರಾಣೇಬೆನ್ನೂರು ಕ್ಷೇತ್ರದಲ್ಲಿ ಭಾಳ ಅಭಿವೃದ್ಧಿಯಿಂದ ಹಿಂದೆ ಉಳಿದಿದೆ ರಾಣೇಬೆನ್ನೂರು. ಅಂದರೆ ನಮ್ಮ ರಾಣೇಬೆನ್ನೂರು ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಕಮರ್ಷಿಯಲ್ ಏರಿಯಾಗಳಲ್ಲಿ ಅದು ಒಂದು ನಗರ ಬರ್ತದೆ. ಅಂದರೆ ನಗರಸಭೆಯಿಂದ 1100 ಮಳಿಗೆ ಇರ್ಬೋದು, ಒಳ್ಳೆಯ ರೆವೆನ್ಯೂ ಐತೆ, ಆದರೆ ಅಭಿವೃದ್ಧಿ ಆಗ್ತಾ ಇಲ್ಲ. ಆ ಅಭಿವೃದ್ಧಿಯನ್ನು ಅತಿ ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ತಗೊಂಬಂದು ಅಭಿವೃದ್ಧಿ ಮಾಡೋವಂಥ ಕಾರ್ಯಗಳು ನಮ್ಮ ಒಂದು ಕಲ್ಪನೆ ಆಗಿದೆ. ಇನ್ನೂ ಅನೇಕ ಕನಸುಗಳನ್ನು ಹೊತ್ಕೊಂಡು ನಾವಿವತ್ತು ಸೇವಾ ಮನೋಭಾವ ಇಟ್ಟುಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಸಂಘಟನಾತ್ಮಕ ಒಂದು ಗುಣಗಳನ್ನು ಬೆಳೆಸ್ಕೊಂಡು ಇವತ್ತು ನಾವು ರಾಣೇಬೆನ್ನೂರಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಹಾಕೊಂಡು ಮಾಡ್ತಾ ಇದ್ದೀವಿ. ಯಾವುದೇ ಅಧಿಕಾರ ಇಲ್ಲದೆ, ಯಾವುದೇ 1 ರೂಪಾಯಿ ಸ್ಪಾನ್ಸರ್ಶಿಪ್ ಇಲ್ಲದೆ, ಯಾರ ಹತ್ರನೂ ಏನು ಬೇಡದೆ ಈ ಥರ ಎಲ್ಲ ಕಾರ್ಯಕ್ರಮಗಳನ್ನ ಹಾಕೊಂಡು ನಮ್ಮ ಸಂಘಟನೆ ಇರಲಿ ನಮ್ಮ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆ ಹೆಂಗಿದೆ ಅಂದರೆ ಕೇವಲ ನಾನೊಬ್ಬನೇ ಅನ್ನೋ ಒಂದು ಕಲ್ಪನೆ ಜನರಲ್ಲಿದೆ, ಆದರೆ ಅದರಲ್ಲಿ 1000 ಕಾರ್ಯಕರ್ತರು ಇದ್ದಾರೆ. ಈಗ 132 ಸಾಮೂಹಿಕ ಮದುವೆ ಮಾಡ್ತಾರೋದು ನನ್ನೊಬ್ಬನಿಂದ ಅಲ್ಲ, 132 ಸಾಮೂಹಿಕ ಮದುವೆ ಮಾಡ್ತಾ ಇದ್ದೀವಿ ಅಂದರೆ ಇವನ್ನೆಲ್ಲ ಬಟ್ಟೆ ವಿತರಣೆ ಮಾಡ್ತಾ ಇದ್ದಾರೆ. ಅಂದರೆ 75,000 ಭಗವದ್ಗೀತೆಯನ್ನು ವಿತರಣೆ ಮಾಡ್ತಿದ್ದಾರೆ. ಅದು ನನ್ನೊಬ್ಬನಿಂದ ಸಾಧ್ಯ ಅಲ್ಲ, ಯಾಕಂದರೆ ಒಬ್ಬ ವ್ಯಕ್ತಿ ಕೇವಲ 100, 800, 300 ಇನ್ವಿಟೇಷನ್ ಕಾರ್ಡ್ ಪರ್ ಡೇ ಕೊಡ್ಬೋದು. ಇವತ್ತು ನಮ್ಮ ಹುಡುಗರು ಹೆಂಗಿದ್ದಾರೆ ಅಂದರೆ ಸುಮಾರು 400-500 ಜನ ಈ ಒಂದು ಸಾಮೂಹಿಕ ವಿವಾಹ ನನ್ನ ವಿವಾಹ ಜೊತೆಗೆ ಸಾಮೂಹಿಕ ವಿವಾಹ ಇದೆ,
ಈ ಕಾರ್ಯಕ್ರಮಕ್ಕೆ ಸುಮಾರು 400-500 ಹುಡುಗರು ನಿರಂತರ ಒಂದು ತಿಂಗಳಾಯ್ತು ಕೆಲಸ ಮಾಡಕತ್ತಿ. ಟೆಂಟ್ ಹಾಕೋದ್ರಿಂದ ಹಿಡಿದು ಎಲ್ಲ ವೆಡ್ಡಿಂಗ್ ಕಾರ್ಡ್ ವಿತರಣೆ ಮಾಡೋದ್ರಿಂದ, ಭಗವದ್ಗೀತೆ ವಿತರಣೆ ಮಾಡೋದ್ರಿಂದ, ಎಲ್ಲರಿಗೂ ಬಟ್ಟೆಗಳನ್ನ ವಿತರಣೆ ಮಾಡೋದ್ರಿಂದ ಹಿಡಿದು ಆಮೇಲೆ ಎಲ್ಲ ವರ್ಗಗಳಿಗೆ ಇದನ್ನ ಗುರಿಯಾಗಿಟ್ಕೊಂಡು ಮುಟ್ಟಿಸಿ ಸುದ್ದಿ ಮುಟ್ಟಿಸಿ ಇವತ್ತು ಸಾಮೂಹಿಕ ಮದುವೆಯನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳೋಕ್ಕೆ ಎಲ್ಲರೂ ಕಟಿಬದ್ಧವಾಗಿ ನಿರ್ಮಾಣ ಮಾಡಿದ್ರೆ, ಅದೇ ರೀತಿ ನನ್ನ ಕನಸುಗಳು ಏನೇ ಇದ್ರೆ ಆ ಕನಸುಗಳ ಜೊತೆಗೆ ಅವರು ಯಾವಾಗಲೂ ಸಹಕಾರ ನೀಡುತ್ತಾ ನಾನು ಮಾಡಿದರೆ ಒಳ್ಳೆಯ ಕಾರ್ಯಗಳಿಗೆ ಬೆಂಬಲವಾಗಿರ್ತೀನಿ, ಒಳ್ಳೆಯ ಕಾರ್ಯಗಳನ್ನು ಮಾಡ್ತೀನಿ, ಸಮಾಜಕ್ಕೆ ಅದು ಮಾರಕವಾಗಿರದೆ ಒಳ್ಳೆಯ ರೀತಿಯಿಂದನೇ ಆ ಒಂದು ಸಂದೇಶ ಇರ್ತದೆ ಅಂತ ತಿಳ್ಕೊಂಡು ನನ್ನ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ನನ್ನ ಒಂದು ಇಂಜನ್ ಹೆಂಗೆ ಟ್ರೈನು ಒಂದು ಇಂಜನ್ ಹೆಂಗೆ ಮುಂದಿರುತ್ತೆ ಅದು ಬೋಗಿ ಅದು ಎಲ್ಲಿ ಕರ್ಕೊಂಡು ಹೋಗುತ್ತೆ ಆ ಥರ ಹೋಗುತ್ತೆ ಹಂಗೆ ನನ್ನ ಮುಂದೆ ಬಿಟ್ಟು ಅವರೆಲ್ಲರೂ ನನ್ನ ಜೊತೆಗೆ ಸದಾ ಸಹಕಾರ ನೀಡುತ್ತಾ ಇವತ್ತು ಅವ್ರ ಪರದೆ ಅಂದರೆ ಪರದೆ ಹಿಂದೆ ಅವರಿದ್ದರೆ ಪರದೆ ಮುಂದೆ ನನ್ನಿಟ್ಟು ನನ್ನಿಂದ ಈ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅಂತಂದು ನಾನು ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಇವತ್ತಿನ ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದರೆ ಗಣೇಶೋತ್ಸವ ಅವತ್ತಿನ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವಕ್ಕೋಸ್ಕರ ಜನರ ಒಗ್ಗೂಡಿಸುವಂಥ ಕಾರ್ಯಕ್ರಮ ಮಾಡಲಿಕ್ಕೆ ಗಣೇಶೋತ್ಸವ ನಿರ್ಮಾಣ ಆಯ್ತು. ಆದರೆ ಇವತ್ತು ಹಂಗಾಗಿಲ್ಲ, ಇವತ್ತು ಹಿಂದೂ ಸಮಾಜವನ್ನು ಏನು ತಲೆಗೊಂದು ಹೊಚ್ಚಲಕ್ಕೊಂದು ಮನೆಗೊಂದು ಜಾತಿಯನ್ನು ಮಾಡಿಕೊಂಡು ಇಬ್ಬಾಗ ಆಗಿ ಅವರವ್ರ ಜಾತಿಗೋಸ್ಕರ ಮೀಸಲಾಗಿದ್ದಾರೆ, ಅವ್ರನ್ನೆಲ್ಲ ಒಗ್ಗೂಡಿಸಿ ಹಿಂದೂ ಧರ್ಮವನ್ನು ಸನಾತನ ಧರ್ಮವನ್ನು ಒಂದುಗೂಡಿಸೋಕ್ಕೋಸ್ಕರ ಇವತ್ತು ನಾವು ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಣೆ ಮಾಡುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ಇವನ್ನೆಲ್ಲ ಮಾಡೋದಕ್ಕೋಸ್ಕರ ಈ ಕೇಸು ವಗೇರೆ ಹಾಕಿ ನಮ್ಮ ಮೇಲೆ ಇವತ್ತು ಸುಮಾರು 17 ಕೇಸ್ಗಳನ್ನು ಹಾಕಿ ನಮ್ಮನ್ನು ಹದುಮುವಂಥ ತುಳಿಯುವಂಥ ಈ ಸಂಘಟನಾತ್ಮಕ ಮನೋಬಲವನ್ನು ಕುಗ್ಗುವಂಥ ಮಾಡುವಂತೆ ಕಾರ್ಯಕ್ರಮಗಳನ್ನು ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರಾಗಿರ್ಬೋದು, ರಾಜಕಾರಣಿಗಳು ಆಗಿರ್ಬೋದು, ನಮ್ಮ ಜೊತೆಗೆ ಇದ್ದು ನಮ್ಮ ಸಹಕಾರನೇ ತಗೊಂಡು ಅಧಿಕಾರ ಹಿಡಿದಂಥ ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಇವರೆಲ್ಲ ಮಾಡಿದ್ದು ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇವನ್ನೆಲ್ಲ ಪ್ರತಿಭಟಿಸ್ಬೇಕಂದ್ರೆ ಅಧಿಕಾರ ಬೇಕೇ ಬೇಕು, ಅಧಿಕಾರ ಇಲ್ಲದ್ರೆ ನಡೆಯಂಗಿಲ್ಲ ಅನ್ನೋ ಒಂದು ಮನಗಂಡು ನಾನು ನಮ್ಮ ತಾಯಿಯರನ್ನ ಚುನಾವಣೆಗೆ ನಿಲ್ಲಿಸಿ ನಗರಸಭೆ ಸದಸ್ಯನಾಗಿ ಆಯ್ಕೆಗೊಂಡಿದ್ದಲ್ಲದೆ ಅವತ್ತಿನ ದಿನಮಾನಗಳಲ್ಲಿ ಒಂದು ಉತ್ತಮವಾದ ಆಡಳಿತ ಕೊಟ್ಟು ತಾವು ಈ ನಮ್ಮ ವಾರ್ಡ್ ಅಂದರೆ ನಗರಸಭೆ 30ನೇ ವಾರ್ಡ್ ಇತ್ತು ಆ ಸಮಯದಲ್ಲಿ ಕುರುಬಗೇರಿ ಭಾಗ, ಅಲ್ಲಿ ಒಳಚರಂಡಿ ಕಲೆಕ್ಷನ್ ಇದ್ದಿಲ್ಲ, ಒಂದು ನೀರಿನ ವ್ಯವಸ್ಥೆ ಇದ್ದಿಲ್ಲ, ಆಮೇಲೆ ಚರಂಡಿಯ ಒಂದು ಚರಂಡಿ ಇದ್ರೂ ಆ ಚರಂಡಿ ನೀರು ಹೋಗೋಂಥ ವ್ಯವಸ್ಥೆ ಇದ್ದಿಲ್ಲ, ಅಲ್ಲೇ ನೀರು ಬೀಳಬೇಕು, ಅಲ್ಲೇ ನೆಲ ಇಂಗ್ಬೇಕು, ಅಲ್ಲೇ ಸಾಯ್ಬೇಕು, ಈ ಥರ ವ್ಯವಸ್ಥೆ ಇತ್ತು. ಆಮೇಲೆ ಪ್ರತಿಯೊಂದು ಮನೆಗೂ ಪಾಯ್ಕೇನಿ ಇದ್ದಿಲ್ಲ, ಪಾಯ್ಕೇನಿ ಇದ್ದವ್ರ ಮನೆಯಲ್ಲಿ ಒಳಚರಂಡಿ ಕೊಡೋಕ್ಕಾಗದಿದ್ದೇನೆ ಅದನ್ನು ಚರಂಡಿಗೆ ಬಿಡೋಂಥ ವ್ಯವಸ್ಥೆ ಅಂದರೆ ಓಣಿಯೆಲ್ಲ ಒಂದು ದುರ್ವಾಸನೆಯ ವ್ಯವಸ್ಥೆ ತಾಣಾಗಿತ್ತು. ನಮ್ಮ ತಾಯಿಯವರು ಬಂದಮೇಲೆ ಆ ಒಂದು ನಮ್ಮ ನಗರಸಭೆಯಲ್ಲಿರ್ತಕ್ಕಂಥ 30ನೇ ವಾರ್ಡನ್ನ ಸ್ಲಮ್ ಅಂತಂದು ಕನ್ಸಿಡರ್ ಮಾಡಿದ್ರು. ಆ ಸ್ಲಮ್ ಅನ್ನೋ ಒಂದು ಪದ ಹೋಗಲಾಡಿಸೋಕ್ಕೋಸ್ಕರ ಸಂಪೂರ್ಣ ವಾರ್ಡ್ 100% ಭಾಗನ ಒಳಚರಂಡಿ ವ್ಯವಸ್ಥೆ ಮಾಡಿಸಿದ್ದಲ್ಲದೆ ಚರಂಡಿ ವ್ಯವಸ್ಥೆ ಮಾಡಿಸಿದ್ದಲ್ಲದೆ ರೋಡು ಸೈಡಿಗೆ ಫುಟ್ಪಾತ್, ಆಮೇಲೆ ತದನಂತರ ಅಮೃತ್ ಸಿಟಿ ಯೋಜನೆಗಳಲ್ಲಿ 24x7 ಅಂತ ಒಂದು ಸ್ಕೀಮ್ ಬಂತು. ಪ್ರತಿಯೊಂದು ಮನೆಗೂ ನಿರಂತರ ನೀರು ಅಂದರೆ 24 ಗಂಟೆನೂ ನೀರು, ಹೊಳೆ ನೀರು, ಫಿಲ್ಟರ್ ನೀರು ಬರಬೇಕು. ಆ ವ್ಯವಸ್ಥೆಯನ್ನು ಸರ್ಕಾರದಿಂದ ಬಂದದ್ದನ್ನು ಸಮರ್ಪಕವಾಗಿ ವಾರ್ಡಿನಲ್ಲಿ ವಿಸ್ತರಿಸಿ ಆಮೇಲೆ ಅಲ್ಲೇದಲ್ಲೇ ಈಗ ಬೇಸಿಗೆ ಕಾಲ ಬಂತಂದರೆ ಹೊಳೆ ನೀರು ಬರೋದು ಕಮ್ಮಿ ಆಗುತ್ತೆ, ಆಮೇಲೆ ಎಲ್ಲರೂ ನೀರನ್ನು ದುಡ್ಡು ಕೊಟ್ಟೆ ಹಿಡ್ಕೋಬೇಕು, ಆ ವ್ಯವಸ್ಥೆ ಆಗಬಾರ್ದು. ಆಮೇಲೆ ನಮ್ಮದು ರೈತರು ಏರಿಯಾ, ಕುರಿ ಸ್ನಾನ ಮಾಡಿಸಕ್ಬೇಕು, ಆಮೇಲೆ ಕುರಿ ನೀರು ಕುಡಿಸಕ್ಬೇಕು, ದನ ಕರುಗಳು ಎಮ್ಮೆ ಎತ್ತು ಆಕಳ ಇವಕ್ಕೆಲ್ಲ ಕಾರ್ಪೊರೇಷನಿಂದ ದುಡ್ಡು ಕೊಟ್ಟು ಖರೀದಿ ಮಾಡಿದಂಥ ನೀರಲ್ಲೇ ಎಲ್ಲವೂ ಮಾಡೋಕ್ಕಾಗಲ್ಲ ರೈತರ ಏರಿಯಾದಲ್ಲಿ. ಹಾಗಾಗಿ ಸುಮಾರು 16-17 ಬೋರ್ ಹಾಕಿಸಿ ಆ ಬೋರ್ಗೆ ಸಿಸ್ಟರ್ನ್ ವ್ಯವಸ್ಥೆ ಮಾಡಿ ಪ್ರತಿಯೊಂದು ಓಣಿಗೆ ಗಲ್ಲಿ ಗಲ್ಲಿಗೆ ನೆಲ್ಲಿಯ ವ್ಯವಸ್ಥೆ ಮಾಡಿ ಕೇವಲ ಕಾರ್ಪೊರೇಷನ್ ನೀರಿಂದ ಹೊಳೆ ನೀರಿಗೆ ಅಷ್ಟೇ ಡಿಪೆಂಡ್ ಆಗದೆ ಬಳಸೋಕ್ಕೆ ದಿನ ಬಳಕೆಗೆ ಈ ನೀರನ್ನು ಸಮರ್ಪಕವಾಗಿ ಬಳಸ್ಕೊಳ್ಳಿ ಅಂತಂದೇಳಿ ಆ ಒಂದು ವ್ಯವಸ್ಥೆನೂ ಮಾಡಿದ್ವಿ. ತದನಂತರ ನಮ್ಮ ವಾರ್ಡ್ನಲ್ಲಿ ವೃದ್ಧಾಪ್ಯ ವೇತನ ಆಗಿರೋದು, ವಿಧವಾ ವೇತನ ಆಗಿರೋದು, ಆಮೇಲೆ ಅಂಗವಿಕಲ ವೇತನ ಆಗಿರೋದು, ವೋಟರ್ ಐ ಡಿ ಇಲ್ದವರು, ಆಧಾರ್ ಕಾರ್ಡ್ ಇಲ್ದವರು, ಆಯುಷ್ಮಾನ್ ಕಾರ್ಡ್ ಇಲ್ದವರು ಇಂಥವ್ರಿಗೆಲ್ಲ ಉಚಿತವಾಗಿ ನಾವು ಸರ್ವಿಸ್ ಕೊಡೋಂಥ ವ್ಯವಸ್ಥೆನ ಮಾಡಿದ್ವಿ.
ತದನಂತರ ರಾಜಕೀಯದಲ್ಲಿ ನಮ್ಮ ತಂದೆ ತಾಯಿಯವರು ಅಧ್ಯಕ್ಷಿಣೆ ಆದರು. ಅಧ್ಯಕ್ಷಿಣೆ ಆದ ನಂತರ ಊರಿನ ಶೇಕಡ 90-95% ಭಾಗ ಡಾಂಬರನ್ನ ಮಾಡಿ ಎಲ್ಲ ರೋಡ್ಗಳನ್ನ ಓಡಾಡಲಿಕ್ಕೆ ಓಡಾಡಕ್ಕೆ ಸುಗಮವಾಗಿ ಮಾಡಿಕೊಟ್ವಿ. ಆಮೇಲೆ ಕಾಂಕ್ರೀಟ್ ರೋಡ್ಗಳು ಆಗಿರ್ಬೋದು. ಆಮೇಲೆ ಆವಾಗಿನ ಸಮಯದಲ್ಲಿ ನಮ್ಮ ಕೆರೆಗಳನ್ನ ನೀರು ತುಂಬಿಸುವಂತ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆಮೇಲೆ ನಮ್ಮ ಒಂದೊಂದು ಊರಿಂದ ದೊಡ್ಡ ಕೆರೆ ಇತ್ತು. ನಮ್ಮ ತಾಯಿಯವರ ಅಧ್ಯಕ್ಷನ ಇದ್ದಾಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆ ದೊಡ್ಡ ಕೆರೆಯನ್ನ ಸುಮಾರು 259 ಎಕರೆ ಆ 259 ಎಕರೆಯನ್ನ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಿ ಅದನ್ನ ಸುತ್ತಲೂ ಯಾರಾದರೂ ಬಂದ್ರು ಬೇರೆ ಊರವ್ರು ಬಂದ್ರು ರಾಣೇಮಂಡ್ರಲ್ಲಿ ಏನಾರ ಒಂದು ನೋಡೋಂತ ಒಂದು ಪ್ರವಾಸಿ ತಾಣ ಏನೈತಪ್ಪ ಅಂದ್ರೆ ದೊಡ್ಡ ಕೆರೆ ಐತಿ ಅಂತ ಅನ್ಬೇಕು. ಆ ಲೆಕ್ಕಕ್ಕೆ ಅದನ್ನ ಅಭಿವೃದ್ಧಿ ಮಾಡಕ್ಕೆ ನೀಲನಕ್ಷೆ ರೆಡಿ ಮಾಡಿ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ವಿ. ತದನಂತರ ನಮ್ಮ ತಾಯಿಯವರ ಅವಧಿ ಮುಗಿದಿನ ಮೇಲೆ ಅದು ಬಂದು ಈಗೆಲ್ಲ 29 ಕೋಟಿ ರೂಪಾಯಿ ಗ್ರ್ಯಾಂಟ್ ಬಂದು ಈಗೆಲ್ಲ ಅದು ಕಾಮಗಾರಿ ಚಾಲು ರನ್ನಿಂಗ್ ಐತಿ. ಅಂಥವು 10 ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಆಮೇಲೆ ನನಗೆ ವಿಶೇಷವಾಗಿ ನನ್ನ ವಾರ್ಡಿನ 32ನೇ ವಾರ್ಡಿನ ಜನ ನಮ್ಮ ಕುಟುಂಬಕ್ಕೆ ಯಾವ ರೀತಿ ಆಶೀರ್ವಾದ ಮಾಡಿದ್ದಾರೆ ಅಂದರೆ ನನ್ನ ತಾಯಿಯವರನ್ನ ಆಯ್ಕೆ ಮಾಡಿದರು 507 ಓಟಿಂದ. ಅವಾಗ ನಮ್ಮ ನಗರಸಭೆ ಚುನಾವಣೆಯಲ್ಲಿ ಹೆಂಗಂದ್ರೆ 50 ಓಟು 100 ಓಟಿಂದ ಗೆಲ್ಬೇಕಂದ್ರೆ ಭಾಳ ವಿರಳ, ಅಷ್ಟೇ ಓಟಿಂದ ಗೆಲ್ಲೋದು. ಅಂದರೆ 507 ಓಟಿಂದ ನಮ್ಮ ತಾಯಿಯವ್ರನ್ನ ಎಲೆಕ್ಟ್ ಮಾಡಿದರು. ಆಮೇಲೆ 1414 ಓಟಿಂದ ನನ್ನ ತಂಗಿಯವ್ರನ್ನ ಚುನಾವಣೆ ಆಯ್ಕೆ ಮಾಡಿದರು. ನನ್ನ 1828 ಓಟಿಂದ ಚುನಾವಣೆಯಲ್ಲಿ ಆಯ್ಕೆ ಮಾಡಿದರು. ಅಂದರೆ ಇದು ಏನು ತೋರಿಸುತ್ತೆ ಅಂದರೆ ನಮ್ಮ ತಾಯಿಯವ್ರನ್ನ ಆಯ್ಕೆ ಮಾಡಿದ ಮೇಲೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಆಯ್ಕೆ ಮಾಡಿದರು. ಅಂದರೆ 507 ಓಟು ನಮ್ಮ ತಂಗಿಯವ್ರನ್ನ ಆಯ್ಕೆ ಮಾಡ್ಬೇಕಾರೆ ನಮ್ಮ ಅಭಿವೃದ್ಧಿ ನೋಡಿ ಆಯ್ಕೆ ಮಾಡಿದರು. ಆಮೇಲೆ ನನ್ನ ಎಲೆಕ್ಟ್ ಮಾಡ್ಬೇಕಾರೆ ಅಭಿವೃದ್ಧಿ ಜೊತೆಗೆ ವ್ಯಕ್ತಿತ್ವ ಮತ್ತು ಇವ್ರಿಗೆ ಏನಾದರೂ ಒಂದು ಅಧಿಕಾರ ಕೊಟ್ಟರೆ ಜನರಿಗೆ ಅದು ಏನು ನಾವು ಯಾವ ಉದ್ದೇಶ ಇಟ್ಕೊಂಡು ಇವರಿಗೆ ಓಟ್ ಹಾಕಿದ್ವೋ ಆ ಉದ್ದೇಶಕ್ಕಿಂತ ಹೆಚ್ಚಿಗೆ ಜನರಿಗೆ ಸೇವೆ ಸಿಗ್ತೈತಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಓಟ್ ಹಾಕಿದ್ರು ಅಂತಂದು ಇದು ಒಂದು ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ ರೀತಿ ಅಂದ ನಾನು ಇದು ಒಂದು ತಿಳ್ಕೊಂಡು ಅವರಿಗೆ ಏನು ಸೇವೆ ಬೇಕೋ ಹೆಚ್ಚಿನ ಅವ್ರ ನಿರೀಕ್ಷೆ ಏನಿಟ್ಟಿರ್ತಾರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇವತ್ತು ಸೇವೆ ಮಾಡಿ ಇವತ್ತು ರಾಜಕಾರಣಿ ಹಾಗೆ ಫಸ್ಟ್ ಮೊದಲಿಗೆ ಸೇವಾ ಮನೋಭಾವದಿಂದ ಬಂದು ಇವತ್ತು ರಾಜಕಾರಣದಲ್ಲಿ ಸೇವಾ ಮನೋಭಾವವನ್ನು ಬೆಳೆಸ್ಕೊಂಡು 2019ರಲ್ಲಿ ಏನು ರಾಣೇಬೆನ್ನೂರಲ್ಲಿ ಉಪಚುನಾವಣೆ ನಡೀತು ರಾಣೇಬೆನ್ನೂರು ವಿಧಾನಸಭಾ ಕ್ಷೇತ್ರಕ್ಕೆ. ಆ ರಾಣೇಬೆನ್ನೂರು ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಕೂಡ ಆಕಾಂಕ್ಷಿಯಾಗಿದ್ದೆ. ಯಾಕಂದರೆ ಅದೇ ಕೇವಲ ಒಂದು 8 ತಿಂಗಳಾಗಿತ್ತು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿ. ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು 2019 ಏಪ್ರಿಲ್ 17 ಸೇರ್ಪಡೆಯಾಗಿದ್ದೆ. ಹಾಗಾಗಿ ಒಂದು 5-6 ತಿಂಗಳ ಮಧ್ಯದಲ್ಲಿ ಪಕ್ಷಕ್ಕೆ ಸೇರ್ಪಡೆಯಾಗ ನಾನು ಹೊಸ ಮುಖ ಅಂತಂದು ಅಂದ್ಕೊಂಡು ನನಗೆ ವಿಧಾನಸಭಾ ಕ್ಷೇತ್ರದ ಟಿಕೆಟನ್ನು ನೀಡಲಿಕ್ಕೆ ಕೆಲವು ಆ ಕಾರಣನೂ ಹೆಚ್ಚಿನ ಒಂದು ಪರಿಣಾಮ ಬೀರ್ತು ಅಂತಂದು ಅನ್ಕೋಬೋದು. ಯಾಕಂದರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ವಾರ್ಡ್ಗಳಲ್ಲಿ ಏನೇ ಜನ ಸಹಾಯ ಅಂತಂದು ಬಂದ್ರೂ ನಮ್ಮ ಕೈಲಾದಷ್ಟು ಧನ ಸಹಾಯ ಮಾಡೋದಲ್ಲದೆ ಅವ್ರಿಗೆ ಯಾವ ಇಲಾಖೆಯಿಂದ ಕೆಲಸಗಳಾಗಬೇಕು, ಯಾವ ವರ್ಗದಿಂದ ಕೆಲಸಗಳಾಗಬೇಕು, ಏನು ಅವರಿಗೆ ನಮ್ಮಿಂದ ನಿರೀಕ್ಷೆ ಮಾಡಿರ್ತಾರೋ ಅದರಲ್ಲಿ ಕೇವಲ 100% ಮಾಡೋಕ್ಕಾಗದಿದ್ರು ಅವ್ರಿಗೆ ಸಮಾಧಾನ ಆಗೋ ರೀತಿ ಅವರಿಗೆ ಅವತ್ತಿನ ಸಮಯದಲ್ಲಿ ಅವರಿಗೆ ಆಸರೆ ಆಗೋ ರೀತಿ ಸಹಾಯನ ಮಾಡಿ ನಾವು ಅವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ. ಆರ್ಥಿಕವಾಗಿಯೂ ನಾವು ಅಷ್ಟೊಂದು ಸಬಲರಲ್ಲ, ನಾವು ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂತನಾಗಿದ್ದರೂ 2008ರಲ್ಲಿ ಒಂದು ಸಣ್ಣ ಒಂದು ಫೈನಾನ್ಸ್ ಮಾಡ್ಕೊಂಡು ಅಲ್ಲಿದ್ದ 2016ರಲ್ಲಿ ಇದರಿಂದ ಏನು ಒಳ್ಳೇದು ಮಾಡೋಕ್ಕಾಗಲ್ಲ, ಜನರಿಗೆ ಸುಮ್ಮನೆ ಬಡ್ಡಿ ಕೊಟ್ಟು ಇದು ಮಾಡೋದಕ್ಕಿಂತ ಬೇಡ ಇದರಿಂದ ಬೇರೆ ಏನಾರ ಒಂದು ಮಾಡೋಣ ಅಂತಂದೇಳಿ ಒಂದು ನಮ್ಮ ಇರತಕ್ಕಂಥ ಜಮೀನುಗಳಲ್ಲೇ ವ್ಯವಸಾಯ ಮಾಡ್ಕೊಂತ ಏನು ಹೊಲಗಳನ್ನು ಖರೀದಿ ಮಾಡಿ ಲೇಔಟ್ಗಳನ್ನು ಮಾಡಿ ಸೈಟ್ ಲ್ಯಾಂಡ್ ಕನ್ವರ್ಷನ್ ಮಾಡಿ ಸೈಟ್ಗಳನ್ನು ಮಾಡಿ ಅದರಲ್ಲಿ ಬರ್ತಕ್ಕಂಥ ಲಾಭಾಂಶದಲ್ಲಿ ಸಮ್ ಪರ್ಸೆಂಟೇಜ್ ಸಮಾಜ ಸೇವೆಗೆ ಅಂತಂದು ಇಟ್ಕೊಂತ ಬಂದಿದ್ದಕ್ಕೆ ಇವತ್ತು ನಾವು ಈ ಮಟ್ಟಕ್ಕೆ ಗುರುತಿಸ್ಕೊಳಕ್ಕೆ ಅವಕಾಶ ಸಿಕ್ಕಂತಾಗಿದೆ. ಅಂದರೆ ನಾವು ನಮಗೆ ಏನು ದೇವರು ಯಾವ ರೂಪದಾಗ ಲಾಭ ಕೊಟ್ಟಿರ್ತಾನೆ ಆ ರೂಪನ ಮತ್ತು ಸಮಾಜಕ್ಕೆ ಒದಗಿಸಿದರೆ ಮತ್ತೆ ಮುಂದೆ ಆಶೀರ್ವಾದ ಮಾಡ್ತಾನೆ ಅನ್ನೋದಕ್ಕೆ ಈಗ ನಾನೇ ಇದಕ್ಕೆ ಜೀವಂತ ಉದಾಹರಣೆ ಅಂತಂದು ಹೇಳ್ಬೋದು. ಇವತ್ತು ಸನಾತನ ಧರ್ಮ ಈ ಜಗತ್ತಿನಲ್ಲಿ ಅಗದಿ ಶ್ರೇಷ್ಠ ಮತ್ತು ಪುರಾತನ. ಇವತ್ತು ಹಿಂದೂಗಳ ಪರವಾಗಿ ದನಿ ಎತ್ತದ ನಮ್ಮ ಕರ್ತವ್ಯ ಹಾಗೂ ನಮ್ಮ ಜವಾಬ್ದಾರಿ ಆಗಿರ್ತದೆ. ಸುಮಾರು 2013ರಿಂದ 2019ರವರೆಗೂ
27 ಹಿಂದೂ ಕಾರ್ಯಕರ್ತರ ಕೊಲೆ ಆಗೈತೆ ಈ ರಾಜ್ಯದಲ್ಲಿ. ಹರ್ಷ ಆಗತ್ತಲ್ಲೇ ಪ್ರವೀಣ್ ನೆಟ್ಟಾರ, ನಾವು ತಮಿಳುನಾಡಿಂದ ಒಂದು ಹೋರಿ ಖರೀದಿ ಮಾಡ್ತೇವೆ. ಆ ಹೋರಿ ಜಲ್ಲಿಕಟ್ಟು ಹೋರಿ, ಅದರ ಸುಮಾರು 9 ಲಕ್ಷ ರೂಪಾಯಿಗಳ ಕೊಟ್ಟು ಆ ಹೋರಿನ ತಗೊಂಬಂದ್ವಿ. ನಾವು ರೈತ ಕುಟುಂಬದವರಾಗಿದ್ದರಿಂದ ಆ ಹೋರಿನ ತಗೊಂಬಂದು ಅದಕ್ಕೆ ರಾಣೇಬೆನ್ನೂರ್ಕ ರಾಜ ಅಂತ ಒಂದು ಹೆಸರು ನಾಮಕರಣ ಮಾಡ್ತೀವಿ. ಆ ಸಮಯದಲ್ಲಿ ಹರ್ಷಂದ ಶಿವಮೊಗ್ಗದಾಗ ಕೊಲೆ ಆಗಿಬಿಡ್ತೈತಿ. ಆ ಕೊಲೆ ಆಗಿದ್ದನ್ನ ನಾವೆಲ್ಲ ಖಂಡಿಸ್ತೀವಿ, ಪ್ರತಿಭಟಿಸ್ತೀವಿ, ಊರಾಗೆಲ್ಲ ಅದ್ರ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸಿ ಈ ಥರ ಕೊಲೆಗಳು ಇಲ್ಲಿ ಆಗಬಾರ್ದು ಅಂತಂದು ಇದನ್ನ ಮಾಡಿ ನಾವು ಒಂದು ವಿಚಾರ ಮಾಡ್ತೇವೆ. ನಮ್ಮ ಸಂಘಟನೆ ವತಿಯಿಂದ ಈ ಹರ್ಷ ಅನ್ನೋ ಕೊಲೆ ಆಗಿ ಭಾಳ ಅಂದ್ರೆ ಹರ್ಷ ಅನ್ನೋದು ಎಷ್ಟು ದಿನ ನೆನ್ಬಿಡ್ತೀವಿ ಅಂತ, ನಾವು 1 ತಿಂಗಳು 2 ತಿಂಗಳು ಭಾಳ ಮಾಡಿ 3 ತಿಂಗಳು ಹಾಗವ್ರ ಕುಟುಂಬದವರಾದ್ರೆ ವರ್ಷ ಒಂದೊಂದು 8 ತಿಂಗಳು ವರ್ಷ ಮಟ್ಟ ಇಟ್ಕೋಬೋದು. ಅದು ಪ್ರತಿದಿನ ಶಾಶ್ವತವಾಗಿ ಆ ಹರ್ಷ ಹರ್ಷ ಅನ್ನೋ ಕೂ ಕೇಳ್ತಿರ್ಬೇಕು. ಆ ಹರ್ಷ ಅಂತಂದು ಹೆಸರು ಕೂಗಿದ ತಕ್ಷಣ ಏನಾಗಬೇಕು ಜನರಿಗೆ, ಓ ಹರ್ಷ ಅನ್ನೋ ವ್ಯಕ್ತಿ ಅಂದರೆ ಹಿಂದುತ್ವ ಪರವಾಗಿ ಹಿಂದೂಗಳ ಪರವಾಗಿ ಹೋರಾಡೋಂಥ ಒಬ್ಬ ವ್ಯಕ್ತಿ ಕೊಲೆ ಆದ. ಹಾಗಾಗಿ ಹಿಂದುತ್ವಗಳ ಪರವಾಗಿ ಹಿಂದೂಗಳ ಪರವಾಗಿ ಯಾರು ಹೋರಾಡ್ತಾರೋ ಅವ್ರನ್ನ ನಾವು ಏಕಾಂಗಿಯಾಗಿ ಬಿಡಬಾರ್ದು. ಅವ್ರಿಗೆ ಯಾವಾಗಲೂ ನಾವು ಬೆನ್ನೆಲುಬಾಗಿರ್ಬೇಕು. ಅವರ ಚಲನವಲನಗಳನ್ನು ನಾವು ಗಮನಿಸ್ತಿರ್ಬೇಕು. ಅವರಲ್ಲಿ ಅವರು ಏನೇ ಹೋರಾಟದ ಮನೋಬಲ ಬೆಳೆಸ್ಕೊಳ್ಳಿ, ಅವ್ರಿಗೆ ಏನೇ ತೊಂದರೆ ತಪತ್ರೆಗಳಿದ್ರು ನಾವು ಅವರು ಬೆನ್ನೆಲುಬಾಗಿ ಇರಬೇಕು ಅಂತಂದೇಳಿ ಶಾಶ್ವತವಾಗಿ ಅವನ ಹೆಸರು ಇರಬೇಕು ಅಂತಂದೇಳಿ ಆ ಒಂದು ಹೋರಿಗೆ ಹರ್ಷನ ಹಿಂದೂ ಹುಲಿ ಹರ್ಷನ ಸವಿನೆನಪಿಗಾಗಿ ರಾಣೇಬೆನ್ನೂರ್ಕ ರಾಜ ಅಂತ ಹೆಸರು ನಾಮಕರಣ ಮಾಡ್ತೀವಿ. ಆ ಹೆಸರು ಹೆಂಗಿದೆ ಅಂದರೆ ಈ ಕೊಬ್ಬರಿ ಹೋರಿ ಹಬ್ಬದಲ್ಲಿ ಲಕ್ಷಾಂತರ ಜನ ಬಂದಿರ್ತಾರೆ ಒಂದು ಹಬ್ಬಕ್ಕೆ. ಆ ಕೊಬ್ಬರಿ ಹೋರಿ ಆ ಹಬ್ಬದಲ್ಲಿ ಆ ಲಕ್ಷಾಂತರ ಜನ ಸೇರಿದಾಗ ಹಿಂದೂ ಹುಲಿ ಹರ್ಷನ ಸವಿನೆನಪಿಗಾಗಿ ರಾಣೇಬೆನ್ನೂರ್ಕ ರಾಜ ಅಂತ ಕೂಗಿದ ತಕ್ಷಣ ಆ ಜನ ಉಲ್ಲಾಸ ಉತ್ಸಾಹ ಕೇಕಿ ನೋಡಿಬಿಟ್ರೆ ಅವನ್ನ ನೆನಪು ಸದಾ ಜನರು ಇಟ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆ ಹೋರಿಗೆ ಆ ನಾಮಕರಣ ಮಾಡ್ತೀವಿ. ಹೀಗೆ ಪ್ರವೀಣ್ ನೆಟ್ಟಾವರವರು ತಿರ್ಕೊಂಡ ಅವ್ರದ್ದು ಕೊಲೆ ಆದಾಗೂ ರಾಣೇಬೆನ್ನೂರು ತುಂಬ ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋದಲ್ಲದೆ ಈ ಥರ ತಪ್ಪುಗಳು ನಮ್ಮ ಭಾಗದಲ್ಲಿ ಆಗಬಾರ್ದು. ಯಾರೇ ಹಿಂದುತ್ವ ಪರವಾಗಿ ಹೋರಾಡಲಿ, ಯಾರೇ ಧರ್ಮದ ಪರವಾಗಿ ನಿಲ್ಲಿ, ಯಾರೇ ಒಳಿತು ಮಾಡಲಿ, ಅವ್ರ ಪರವಾಗಿ ನಾವು ಯಾವಾಗಲೂ ಇರಬೇಕು, ಅವ್ರ ಬೆನ್ನೆಲುಬಾಗಿರ್ಬೇಕು, ಅವ್ರ ಕುಟುಂಬಕ್ಕೆ ನಾವು ಯಾವಾಗಲೂ ಸಹಾಯ ಮಾಡಬೇಕು ಅಂತ ಒಂದು ಜನರಿಗೆ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಮಾಡ್ಕೊಂತ ಬಂದದ್ದಲ್ಲೇ 2008ರಿಂದ 2022ರವರೆಗೆ ಅನೇಕ ಹಿಂದೂ ಕಾರ್ಯಕರ್ತರಿಗೆ ಏನು ಕೊಲೆ ಆದರೂ ಅವನ್ನೆಲ್ಲ ಪ್ರತಿಭಟಿಸೋದಲ್ಲದೆ ಅವ್ರ ಕುಟುಂಬಗಳಿಗೆ ವಿಶೇಷವಾಗಿ ನಮ್ಮ ರಾಣೇಬೆನ್ನೂರು ಕ್ಷೇತ್ರದಿಂದ ಎಲ್ಲರ ಕಡೆಗೂ ದೇಣಿಗೆ ರೂಪದಲ್ಲಾಗಿರ್ಬೋದು, ನಮ್ಮ ಸದಸ್ಯಗಳ ರೂಪದಲ್ಲಿ ಅವ್ರ ಕುಟುಂಬಕ್ಕೂ ಸಹಾಯ ಮಾಡಿದ್ದಲ್ಲದೆ ಈ ರಾಣೇಬೆನ್ನೂರು ಕ್ಷೇತ್ರದಲ್ಲಿ ಯಾರೇ ಯಾರಿಗೆ ಆ ಥರ ಹಿಂದುತ್ವದ ಪರವಾಗಿ ಹೋರಾಡೋ ಅಂಥ ಶಕ್ತಿಗಳಿಗೆ ನಾವು ಸದಾ ಬೆನ್ನೆಲುಬಾಗಿರೋದಲ್ಲದೆ ಎಷ್ಟೋ ಗೋಹತ್ಯೆಗಳು ಇವತ್ತು ನಮ್ಮ ಕಣ್ಣೆದುರಿಗೆ ನಡೀತಾ ಇದ್ವು. ಅವನ್ನ ಗೋಹತ್ಯೆ ನಿಷೇಧ ಮಾಡೋದಲ್ಲದೆ ನಮ್ಮ ಸಾರ್ವಜನಿಕ ಸ್ಥಳಗಳಲ್ಲಿ ಅದನ್ನು ನಿಷೇಧ ಮಾಡಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಅದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗಿ ಗೋವನ್ನು ಸಾಗಣೆ ಮಾಡೋದನ್ನು ತಡೆಹಿಡಿ ಅಂತ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಲ್ಯಾಂಡ್ ಜಿ ಅದು ಈಗ ಯಾವ್ದಾರ ಒಂದು ಬೇವಿನ ಮರ ಕಾಣುತ್ತಂದ್ರೆ ಆ ಬೇವಿನ ಮರಕ್ಕೆ ಒಂದು ನಿಶಾನೆ ಕಟ್ಟಿ ಕೆಳಗೊಂದು ಅರ್ಬಿ ಸುತ್ತಬಿಟ್ರೆ ಇದು ಯಾರ್ದೋ ಒಂದು ಇಲ್ಲಿ ದರ್ಗಾ ಇತ್ತು, ಇಲ್ಲಿ ಸಮಾಧಿ ಇತ್ತು, ಇದು ನಮ್ಮ ಪೂರ್ವಜರದು ಅನ್ನೋ ಒಂದು ರೇಖಕ್ಕೆ ಬಿಂಬಿಸಿ ಆ ಲ್ಯಾಂಡ್ ಜಿ ಅದನ್ನು ಏನು ಮಾಡ್ತದೆ ಅವನು ತಡೆಗಟ್ಟೋಂಥ ಪ್ರಯತ್ನ ನಾವು ನಮ್ಮ ಸಂಘಟನೆ ವತಿಯಿಂದ ನಮ್ಮ ಎಲ್ಲ ವರ್ಗದ ವತಿಯಿಂದ ಮಾಡ್ಕೊಂತ ಹೋಗ್ತಾ ಇದ್ದೀವಿ. ಅದೇ ರೀತಿ ಇವತ್ತು ರಾಜಕಾರಣ ಏನು ಶಾಶ್ವತ ಅಲ್ಲ, ರಾಜಕಾರಣ ಅದು ಒಂದು ಆಡಳಿತ ವ್ಯವಸ್ಥೆಗೆ ಒಂದು ಅಂಗ. ಇವತ್ತು ನಾವು ಧರ್ಮ ನಮಗೆ ಶಾಶ್ವತ, ನಮ್ಮ ನಮ್ಮ ಏನು ಜೀವನದ ಶೈಲಿಗಳು ಏನದವು ಅವು ಶಾಶ್ವತ. ಹಾಗಾಗಿ ಅದನ್ನು ನಾವು ಇವತ್ತಿನವರೆಗೂ ಉಳಿಸಿ ಬೆಳೆಸ್ಕೊಂಡು ಹೋಗೋಂಥ ಕಾರ್ಯಕ್ರಮನ ಮಾಡಿಕೊಂಡು ರಾಜಕಾರಣ ಕೇವಲ ಅದು ಒಂದು ನಮಗೆ ಒಂದು ಸಪೋರ್ಟ್ ಆಗಿ ಒಂದು ನಾ ಗೋಡೆಗೆ 4 ಪಿಲ್ಲರ್ ಹೆಂಗೆ ಅರ್ಶಿಸಿಗೆ ಹೆಂಗೆ 4 ಪಿಲ್ಲರ್ ಸಪೋರ್ಟ್ ಆಗಿರ್ತೈತೆ ಹಂಗೆ ಅದು ಒಂದು ಸಪೋರ್ಟ್ ಆಗಿರ್ತೈತೆ ಅಂತಂದು ಹೇಳಿ ಇವತ್ತು ತಾವೆಲ್ಲರೂ ಧರ್ಮವಾಗಿ ಧರ್ಮದ ಉದ್ದೇಶಗಳನ್ನು ಇಟ್ಕೊಂಡು ಧರ್ಮ ಕಾರ್ಯಗಳನ್ನು ಮಾಡಿಕೊಂಡು ಧರ್ಮ ಶಾಶ್ವತ, ಇನ್ಯಾವುದೇ ಶಾಶ್ವತ ಅಲ್ಲ, ಅದನ್ನೇ ನಾವು ಗುರಿಯಾಗಿಟ್ಕೊಂಡು ನಮ್ಮ ಸನಾತನ ಧರ್ಮದಲ್ಲಿರ್ತಕ್ಕಂಥ ಎಲ್ಲ ಸಂದೇಶಗಳನ್ನು ಎಲ್ಲ ಆಚರಣೆಗಳನ್ನು ಎಲ್ಲ ಪದ್ಧತಿಗಳನ್ನು ಇವತ್ತು ನಾವು ನಡೆಸ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅಂತಂದೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ಇಷ್ಟೊತ್ತವರೆಗೂ ಈ ನನ್ನ ಒಂದು
ಜೀವನದ ಒಂದು ಸಂಕ್ಷಿಪ್ತ ನನ್ನ ಜರ್ನಿ ಬಗ್ಗೆ, ನನ್ನ ರಾಜಕಾರಣ ಜರ್ನಿ ಆಗಿರ್ಬೋದು ಅಥವಾ ನನ್ನ ಸಮಾಜ ಸೇವೆ ಜರ್ನಿ ಆಗಿರ್ಬೋದು ಅಥವಾ ನನ್ನ ಹಿಂದೂ ಪರ ಹಿಂದೂ ಸಂಘಟನೆಗಳ ಪರವಾಗಿ ಜರ್ನಿ ಆಗಿರ್ಬೋದು, ಇದನ್ನೆಲ್ಲ ತಾವೆಲ್ಲ ಕೇಳಿದ್ದಕ್ಕೆ ನನ್ನ ಹೃದಯಪೂರ್ವಕ ಒಂದು ಧನ್ಯವಾದಗಳಂತ ನಮಸ್ಕಾರ.